ಮರಯ ನೀನು ಸುಟ್ಟ ತನಕ ಅದು ಮುಟ್ಟಿದಲ್ಲ ನನಗೆ ಗೊತ್ತಾಗದು. ಮುಟ್ಟದೇನಂತ ನೋಡಿದ್ರೆ ಗೊತ್ತಾಗತ್ತ. ಯಾಕರ ಬೀಗರು ಸೈಜು ಅನ್ನಕತ್ತಿಲ್ಲ ಹುಚ್ಚ ನಾಯಿ. ವಯಸ್ಸಿದ್ದೇ ಮಾಡ ಪಕಲೆ ಇಂಥವಲ್ಲ. ಕೂಲ್ ಕೂಲ್ ಯಾಕೆ ಆಯಾಸ ಮಾಡ್ಕೊಂತೀರಾ? ಈಗ ತಾನೇ ದುರ್ಗದಿಂದ ಇಳ್ತೀರಾ, ಸ್ವಲ್ಪ ನಿಧಾನಾಗಿರ್ರಿ ಸುಬ್ಬಲಕ್ಷ್ಮಿ. ಅಂದಾಗ ನನ್ನ ವಿಷಯ ಗೊತ್ತೇನೆ ಹುಡುಗ. ಗೊತ್ತಿಲ್ಲ ಅಂದ್ರೆ ನನ್ನ ಬಗ್ಗೆ ಕೇಳಿ ವಾಗ್ಲರ್ ಭದ್ರಮ್ಮ ಅಂತ ಕೇಳಿ ತಿಳ್ಕೊ. ಹೇಳ್ತಾಳ ನನ್ನ ಬಗ್ಗೆ ವಾಗ್ಲರ್ ಭದ್ರಮ್ಮ ಅಂತ ಕೇಳಿ. ಇಲ್ಲ ಅತ್ತೆ ಚಿಚಿ ಚಿಕ್ಕವ ಇಲ್ಲ ಅಂದ್ರೆ ನನ್ನ ಸೂಜಿಗ ಹಾಕೋ ಪವಾಡ ನೋಡು, ಆಮೇಲೆ ನೀನೇ ಹೇಳ್ತೀಯ ನಾನು ಯಾರು ಅಂತ. ಅಷ್ಟೊಂದು ಫೇಮಸ್ ಐತಾ ನಿನ್ನ ಸೂಜಿ ಪವರ್? ಆಮೇಲೆ ಗೊತ್ತಾಗೋದು, ಹೇಳಿದ್ರೆ ಹೆಂಗ್ ಗೊತ್ತಾಗ್ತೆ? ಎಲ್ಲ ಪಿಂಡ್ರಿಕಿ ಮಂಡಾಗಿರೋ ಸೂಜಿ ಇಟ್ಕೊಂಡು ಏನ್ ನಡಗಡಿಯ ನಿಮ್ಮ ನಿನ್ನ ಗಡಿಗೆ ಹೇಳಮಟ. ಅಯ್ಯ ಮರಯ್ಯ, ಮೊದ್ಲು ಹಂಗಾದ್ರೆ ನನಗೊಂದು ಜೊತೆ ಬಟ್ಟೆ ಹೊದ್ಕೊಡು, ಅವಾಗ ಗೊತ್ತಾಗತ್ತ ನಿನ್ನ ಸೂಜಿ ಪವಾಡ. ಅದು ಹಂಗಲ್ಲೇ ಕಡೆ ಹುಡುಗಿ ಫಿಗರ್ ತೆಳ್ಳಗನ್ನ ಇರ್ಲಿ ಇಲ್ಲ ದಪ್ಪನ್ನ ಇರ್ಲಿ, ಅದನ್ನ ಮಾಡೋದು ನಾನು, ಅದಕ್ಕೆ ತಕ್ಕಂಗ್ ಮಾಡ್ತೀನಿ ನೋಡಲಿ ಸೊಪ್ಪೆ. ನೀ ಹೇಗ ಡ್ಯಾನ್ಸ್ ಬಿಟ್ಟು ಮಾತಾಡ್ಬಿಡಪ್ಪ, ಇವು ಸರಿ ಇಲ್ಲಿ ಏನು ಮಕ್ಕಳು ತುಂಬ್ಕೊಬಿಡ್ತಾವ. ಬಟ್ಟೆ ಹೊಲಿತೀನಿ ಅನ್ನೋ ಊರಿಗೆ ಬಂದವರು ಕೊಡ ಹಿಡ್ಕೊಂಡು ನೀರಿಗೆ ಬರಲೇಬೇಕು. ಹಂಗೆ ಯಾವುದೇ ಹುಡುಗಿ ಆಗ್ಲಿ ಈ ಎಕರೆ ಸೂಜಿ ಮಜಾ ನೋಡ್ಲೇಬೇಕಲ್ಲೇ ಹುಡುಗಿ. ಲೇ ಹುಡುಗಿ ಸ್ವಲ್ಪ ಕೊಡ್ತೀನಿ ನೋಡುವತ್ತ. ನನಗೆ ಹಂಗೆಲ್ಲ ಹುಡುಗಿ ಪಡಿಗೆ ಅಂತ ಹಂಗೆಲ್ಲ ಕರ್ಬೇಡ. ಮತ್ತೆ ವಯಸ್ಸು ಹೋಗತ್ತೇನೆ ನಿನಗೆ? ನನ್ನ ಹೆಸರು ಸುಬ್ಬಲಕ್ಷ್ಮಿ ಅಂತ. ಸುಬ್ಬಿ ಅಂದ್ರ ಅಷ್ಟ ಸಾಕ. ನೀ ಆಗ್ಲಲ್ಲ ಹುಡುಗಿ ಹುಡುಗಿ ಅಂದ್ರ ನಿನ್ನ ಸೂಜಿನ ನಿನ್ನ ಬಾಯಿ ಇಟ್ಟು ಕಳಿಸ್ಬಿಡ್ತೀನಿ ನೋಡ. ಮತ್ತೆ ಸುಬ್ಬಿ ನಿಂತವಾಗೈತ್ ಬಿಡೋ ಮರ. ಸುಬ್ಬಿ ನೀನು ಹೆಸರಿಗೆ ತಕ್ಕಂತೆ ನೀನು ಕೂಡ ಒಳ್ಳೆ ದುಂಡು ಒಳ್ಳೆ ಸ್ಮಾರ್ಟ್ ಆಗೈತಿ ನೋಡಲಿ ನನ್ನ ಚಿನ್ನ, ನನ್ನ ಬಂಗಾರಿ. ಮುದುಕಪ್ಪ ನೀನು ಹೂ ಅಂದ್ರೆ ನಿನ್ನ ಕಟ್ಕೊಂಡು ಪಾಲನೆ ಮಾಡಕ್ ಕೂಡ ರೆಡಿ ಅದಿರಲಿ ನನ್ನ ಬಂಗಾರಿ, ನನ್ನ ಮುದ್ದು, ನನ್ನ ಚಿನ್ನ. ಅಯ್ಯೋ ಬರ್ರಿ ಎಟ್ಟವನ ಅಲ್ಲಪ್ಪ. ಯಾಕ ಎಂದ ಹುಡುಗಿರ್ನ ನೋಡಿಲ್ಲೇನ? ವರ್ಷಕ್ಯಾರ ನಿಮ್ಮ ವರ್ಷಕ್ಯ ಹುಡ್ಸಾಕತ್ತಿಯಲ್ಲ, ಯಾಕ ಹೆಣ್ಮಕ್ಳನ್ನ ಯಾವತ್ತು ನೋಡಿಲ್ಲ ನೀವು? ನೋಡಿದ ಕಲವೇ ನಿನ್ನ ಇವಾಗ ಕಟ್ಕೊಂಬದ ಶಂಭುಲಿಂಗ. ಲೇ ಸುಬ್ಬಿ, ಸ್ವಪ್ಪ ನನ್ನ ಸೂಜಿ ಮುಟ್ಟಿರೋದು ಬೇರೆಯವ್ರ ಹತ್ರ ಹೋಗೋದೇ ಇಲ್ಲ ಅಂತೀನಿ. ಈ ಎಕರೆ ನೋಡ್ದೆ ಇರೋ ಆಂಟೇರಿಲ್ಲ, ಆದ್ರೂ ನೀನೊಂಥರ ಸ್ಮಾರ್ಟ್ ದುಂಡು ಕಾಣಿಸ್ತೇನೆ ನನ್ನ ಸುಬ್ಬಿ, ನನ್ನ ಬಂಗಾರಿ. ನಾನೇ ಹೇಳ್ತೀನಿ ಬಿಡಪ್ಪ ತಗಂತೀನಿ. ಓಲೆ ಅಂದಂಗ ನೀ ನನ್ನ ಮೇಲೆ ಕಣ್ಣಾಕಿ ಯಾವುದನ್ನ? ಹೌದು ಸುಬ್ಬಿ. ಅಯ್ಯೋ ಮುದುಕು ಮಾವ, ರೂಟಿಗೆ ಬಂದು ಬಿಟ್ಟು ಏನಂತೀನಿ ಬಿಡು. ನೀನ್ ನನ್ನ ಮೇಲೆ ಕಣ್ಣು ಹಾಕಿದೀಯ, ಅದ್ಮೇಲೆ ಮತ್ತೆ ಯಾಕ ನಿನ್ನ ಪ್ರೀತಿ ಮಾಡ್ತೀನಿ. ಆದ್ರ ನನಗೊಂದ್ ಜೊತೆ ಬಟ್ಟೆ ಹೊಲ್ಕೊಡ್ಬೇಕಾಗತ್ ನೋಡಂತೀನಿ. ಮತ್ತೆ ಅದ ಕೇಳ್ತೇವರಿ, ನಿನ್ನಂತ ಸುಂದ್ರಿ ಯಾರು ನನ್ನ ಸೂಜಿ ಕಣ್ಣಿಗೆ ಬಿದ್ದೇ ಇಲ್ಲ ಅಂತೀನಿ. ಅಂದ್ರ ಅಷ್ಟು ತೆಲರು ಸೂಜಿ. ನೀನು ಹೂ ಅಂದ್ರೆ ನಿನ್ನ ಕಟ್ಕೊಳಕ್ ಕೂಡ ರೆಡಿ ಇಲ್ಲಲಿ. ಅಯ್ಯ ನಿನ್ನ ಮನೆ ಯೋ ಮರಯ್ಯ, ಎಲ್ಲ ಹೋದ್ರು ಅಲ್ಲಿಗೆ ಬರ್ತೀಯಲ್ಲ ಮರಯ್ಯ ಅಂತೀನಿ. ನೀನ ನನ್ನ ಕಟ್ಕೊಳಕ ತಯಾರದಿ ಆದ್ಮೇಲೆ ಎಬ್ಬೆ ನೀನಂತ ಮುದುಕನ್ ಕಟ್ಕೊಳನೇ ಸುಮ್ಕ 5 ಗಂಟೆ ತನಕ ಹಂಗ ಆಟ ಆಡ್ಸ್ ಕೈ ಬಿಟ್ರ ಅಂತೀನಿ. ನೋಡ ಮರಯ್ಯ, ನೀನ ನನ್ನ ಮದುವೆ ಆಗಕ ತಯಾರದಿ ಅಂದ್ಮೇಲೆ ನಾನು ನಿನ್ನ ಮದುವೆ ಆಗಕ ತಯಾರ.
ನಿಮ್ಮವ್ರು ನಂದಿನ ಮುಗಿದಿಲ್ಲ ನಂದಲ್ಲಿ ಇಡ್ಲಿ ಅಂತ ಬರಬೇಡ. ನಿನ್ನ ಎಷ್ಟು ದಿವಸ ಬೇಕು ಅಷ್ಟು ದಿವಸ ಹಾಯಾಗಿ ಇಟ್ಕೊಂಡಿರ್ತೀನಿ ಆತೇನು. ಆಯ್ತು ಮತ್ತೆ ಮೊದ್ಲು ಎಲ್ರು ಹಿಂಗೆ ಹೇಳೋದು, ಇವಾಗ ಬಂದು ನೋಡ್ರಿ. ಆಮೇಲೆ ನನ್ನ ಸೂಜಿ ಪವಾಡ ನೋಡಿ ಪರ್ಮನೆಂಟ್ ಬೇಕಂತಾರೆ. ನೀನು ಹಂಗೆ ಇದೆಯಲ್ಲ ನನ್ನ ರಾಣಿ. ಸರಿ ಮತ್ತೆ ಹಂಗಾರೆ ಇದ ಖುಷಿಯಾಗಿ ಯಾಕ ಒಂದ್ 4 ಜೊತೆ ಡ್ರೆಸ್ ಹೊಲ್ದು ಕೊಡ್ಬಾರ್ದೇನು ಅಂತೀನಿ. ಆಯ್ತು ಹೊಲ್ದು ಕೊಡ್ತೀನಿ. ನನಗೊಂದು ಮುತ್ತು ಕೊಟ್ಟು ನನಗೆ ಸೂಜಿ ಖುಷಿ ಕೊಡಾಗ ವಾಸಿ ಮುತ್ತು ಕೊಡ್ಬೇಕು ನಿನಗೆ ಅಷ್ಟಿರ್ಕ ಬಾ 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 ಬಾ. ಏನ್ ಆರಾಮಮ್ಮ ಮುತ್ತು ಕೊಡ್ತೀವಿ ಬಾ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗಿ ಬರ್ತಂತಿದ್ದಂತೆ. ಮುತ್ತು ಬೇಕಾ? ಇಲ್ಲಿ ಯಾರು ಕಾಣ ನೀನ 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 ಅಯ್ಯೋ ಬಾಳೆ ಮುಚ್ಚಿಗೆ ಬಿಟ್ರು ನಮ್ಮಮ್ಮ ಅಲ್ಲಿ ಕಾಡ್ತಾಳತ್ರ. ಹಲ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಮೆತ್ತಿ ಇರ್ತದ ಒಂದೊಂದು ಕಿಸ್ ಕೊಡ್ಬಾ. ಅಷ್ಟೇ ತಾನೆ. ಅವ್ರು ಕೊಡ್ತಾರೆ ಇಸ್ಕೆ ಬಾ. ಒಂದು ವಾಟಿ ಕೊಡ್ತೀನಿ ಬಾ ಮಮ್ಮ, ಒಂದು ಮುತ್ತು ಕೊಡ್ಬಾ.